ಭೂಃ ಪಾದೌ ಯಸ್ಯ ನಾಭಿಃ ಭೂಃ ಪಾದೌ ಯಸ್ಯ ನಾಭಿಃ ವಿಯದಸುರನಿಲಃ ವಿಯದಸುರನಿಲಃ ಚಂದ್ರಸೂರ್ಯೌ ಚ ನೇತ್ರೇ ಚಂದ್ರಸೂರ್ಯೌ ಚ ನೇತ್ರೇ ಕರ್ಣಾವಾಶಾಶಿರೋದ್ಯೌ ಕರ್ಣಾವಾಶಾಶಿರೋದ್ಯೌ ಮುಖಮಪಿ ದಹನೋ ಮುಖಮಪಿ ದಹನೋ ಯಸ್ಯ ವಾಸ್ತೇಯಮಬ್ಧಿಃ ಯಸ್ಯ ವಾಸ್ತೇಯಮಬ್ಧಿಃ ಅಂತಸ್ಥಂ ಯಸ್ಯ ವಿಶ್ವಂ ಅಂತಸ್ಥಂ ಯಸ್ಯ ವಿಶ್ವಂ ಸುರನರಖಗೋ ಸುರನರಖಗೋ ಭೋಗಿ ಗಂಧರ್ವದೈತ್ಯೈಃ ಭೋಗಿ ಗಂಧರ್ವದೈತ್ಯೈಃ ಚಿತ್ರಂ ರಂ ರಮ್ಯತೆ ತಂ ಚಿತ್ರಂ ರಂ ರಮ್ಯತೆ ತಂ ತ್ರಿಭುವನವಪುಷಂ ತ್ರಿಭುವನವಪುಷಂ ವಿಷ್ಣುಮೀಶಂ ನಮಾಮಿ. ವಿಷ್ಣುಮೀಶಂ ನಮಾಮಿ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. I bow to the ruling power of Vishnu with his cosmic body extended to all the three worlds, the earth as his feet, the sky as his navel, the wind as his life breath, the sun and the moon as his eyes, the directions as his ears, the sky as his head, fire as his face, the ocean as his garment, and the whole universe peopled by humans, animals, birds, serpents, gods, Gandharvas, and demons, being strangely stationed in his own belly. My salutation to Vasudeva, the Supreme God. ಗಾಳಿಯೇ ಈತನ ಉಸಿರಾಗಿ, ಸೂರ್ಯ ಚಂದ್ರರೇ ಈತನ ಕಣ್ಣುಗಳಾಗಿ, ದಿಕ್ಕುಗಳೇ ಈತನ ಕಿವಿಗಳಾಗಿ, ಆಕಾಶವೇ ಈತನ ಶಿರವಾಗಿ, ಅಗ್ನಿಯೇ ಈತನ ಮುಖವಾಗಿ, ಸಾಗರವೇ ಈತನ ಉಡುಪಾಗಿ, ಮತ್ತು ಮನುಷ್ಯರು, ಪ್ರಾಣಿಗಳು, ಪಕ್ಷಿಗಳು, ಉರಗಗಳು, ದೇವತೆಗಳು, ಗಂಧರ್ವರು ಮತ್ತು ದೈತ್ಯರು ಈತನ ಸ್ವಂತ ಉದರದಲ್ಲಿ ಆಶ್ಚರ್ಯಕರವಾಗಿ ಸ್ಥಾಪಿಸಲ್ಪಟ್ಟು, ಭೂಮಿಯನ್ನು ಪಾದವಾಗಿ, ಆಕಾಶವನ್ನು ನಾಭಿಯಾಗಿ, ತ್ರಿಲೋಕಗಳಲ್ಲಿಯೂ ವ್ಯಾಪಿಸಿರುವ ವಿಶ್ವರೂಪಿಯಾದ ಜಗದ ಅಧಿಪತಿಯಾದ ಆ ವಿಷ್ಣುವಿಗೆ ನಾನು ವಂದಿಸುತ್ತೇನೆ. ಪರಮಾತ್ಮನಾದ ವಾಸುದೇವನಿಗೆ ನನ್ನ ನಮಸ್ಕಾರಗಳು.